For the record, I'm done trying to make y'all comfortable. For the record, you ain't trying to grow, then it's done for you. For the record, lab on me going all the way. So hello what's up guys, welcome back to my channel. ನೀವು ನೋಡ್ತಿದ್ದೀರಾ ಟೆಕ್ ಇನ್ಫ್ಲುಯೆನ್ಸರ್ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನನಗೆ ಒನ್ ಆಫ್ ದ ಬಜೆಟ್ ಬ್ಲೂಟೂತ್ ಸ್ಪೀಕರ್ನ ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ಸೂಪರ್ ಆಗಿದೆ. ಈ ಬ್ಲೂಟೂತ್ ಸ್ಪೀಕರ್ನ ಅಮೌಂಟ್ ಬಂದುಬಿಟ್ಟು ನಿಮಗೆ 375ಗೆ ಸಿಗುತ್ತದೆ. ಒಂದು ಒಳ್ಳೆ ಬಜೆಟ್ ಬ್ಲೂಟೂತ್ ಸ್ಪೀಕರ್ ಅನ್ಬಾಕ್ಸಿಂಗ್ ನಾನು ನೋಡ್ಕೊಂಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದರೆ ಈ ಕುಲಗಳು ಬರ್ತಾರೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಅದೇ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಸಹ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತೀನಿ. ಮತ್ತು ಹೋಗಿ ನಮ್ಮ ಅನ್ಬಾಕ್ಸಿಂಗ್ ವಿಡಿಯೋ ನೋಡ್ಕೊಂಬನ್ನಿ. ಸೊ ಗೈಸ್, ನೀವು ನೋಡ್ತಿದ್ದೀರ ನನ್ನ ಮುಂದೆ ಒಂದು ಬ್ಲೂಟೂತ್ ಸ್ಪೀಕರ್ ಇದೆ. ಸೊ ಬನ್ನಿ ಇದನ್ನು ಫಟಾಫಟ್ ಅಂತ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಇದನ್ನು ಫಸ್ಟೇ ಅಲ್ಲೇ ಓಪನ್ ಮಾಡಿದ್ದೆ ಒಂದು ಚೆಕ್ ಮಾಡೋಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ಕಂಪ್ಲೀಟ್ಲಿ ಸೇಫ್ಲಿಯಾಗಿ ಬಬಲ್ ರ್ಯಾಪ್ ಮಾಡಿ ಇವರು ಪ್ಯಾಕ್ ಮಾಡಿರ್ತಕ್ಕಂಥದ್ದು. ಓಪನ್ ಮಾಡಿದ ತಕ್ಷಣ ನಮಗೆ ಒಂದು ಡಬಲ್ ಲೇಯರ್ ಕೋಟಿಂಗ್ ಇರುವಂತಹ ಬಬಲ್ ರ್ಯಾಪ್ ಇರತಕ್ಕಂಥದ್ದು. ಅದನ್ನು ಓಪನ್ ಮಾಡಿದ ತಕ್ಷಣಕ್ಕೆ ನಮಗೆ ಪೋರ್ಟಬಲ್ ವೈರ್ಲೆಸ್ ಬ್ಲೂಟೂತ್ ಸ್ಪೀಕರ್ ಒಂದು ಬಾಕ್ಸ್ ಡೈರೆಕ್ಟ್ಲಿ ಸಿಗುತ್ತೆ. ಇದನ್ನು ಇದ್ರದ್ದೊಂದು ಫೀಚರ್ಸ್ನ ನೀವು ನೋಡ್ಬೋದು. ಇಲ್ಲಿ ವೈರ್ಲೆಸ್ ಆಗಿರ್ತಕ್ಕಂಥದ್ದು. ಇದು ಪ್ಲೇಯಿಂಗ್ ಟೈಮು 3 to 4 hours. ಮೋಸ್ಟ್ ಪ್ರಾಬಬ್ಲಿ ಅಷ್ಟಿರಲ್ಲ. USB ಸಪೋರ್ಟ್ ಕೂಡ ಇದೆ, ನೀವು USB ಕೂಡ ಯೂಸ್ ಮಾಡ್ಬೋದು. ವಿತ್ ಹ್ಯಾಂಡ್ ಫ್ರೀ ಸಪೋರ್ಟ್ ಇದೆ. ನೀವು ಬೇಕಾದ್ರೆ ಫೋನ್ ಕಾಲ್ಸ್ನ ಇದರ ಮೈಕಿಂದ ಬೇಕಾದ್ರೆ ಇದು ಮಾಡ್ಕೊಬೋದು. ಮತ್ತು ಇದು ವಾಟರ್ ಪ್ರೂಫ್ ಆಗಿರ್ತಕ್ಕಂಥದ್ದು. ಇದರದ ಒಂದು ಬಾಕ್ಸ್ ಇದೆ, ಅದ್ರ ಒಳಗೆ ನಮ್ಮ ಮೇನ್ ಬ್ಲೂಟೂತ್ ಸ್ಪೀಕರ್ ಇರ್ತಕ್ಕಂಥದ್ದು. ನೋಡ್ತಾ ಇದ್ದಾರೆ, ನಾವು ಮಿಲ್ಟ್ರಿ ಬೇಸ್ ಕಲರಲ್ಲಿ ಆರ್ಡರ್ ಮಾಡಿರೋದು. ಫಾಸ್ಟ್ ಲುಕ್ ಇದು ತುಂಬ ಕ್ರೇಜಿ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿದ್ರೆ ಬಿಲ್ಡ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಇದ್ರ ಮೇಲೆ ಒಂದು ಯಾವುದೋ ಒಂದು ಮೆಟೀರಿಯಲ್ ಆಗಿ ಕವರ್ ಮಾಡಿದ್ದಾರೆ ಆ ಕಲರ್ಗೆ. ನೋಡ್ತಿದ್ದೀರ ಮೇಲೆ 5 ಬಟನ್ಸ್ ಇರ್ತಕ್ಕಂಥದ್ದು. ಇದ್ರದ್ದು ಏನು ಬಟನ್ ಅಂದರೆ, ನೀವು ಹಿಂಗೆ ಆನ್ ಮಾಡಬೇಕಂತಂದರೆ ಪವರ್ ಬಟನ್ ಇರ್ತದೆ ನೋಡಿ. ಇಲ್ಲಿ ಒಂದು ನಿಮಿಷ ಫೋಕಸ್. ಪವರ್ ಬಟನ್ ಇದೆ. ಪವರ್ ಬಟನ್ನು ಅದು ಮೋಡ್ ಬಟನ್. ಇದನ್ನು ಲಾಂಗ್ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಇದು ಮೋಡ್ ಬಟನ್ನು. ಮೋಡ್ನ ನೀವು ಚೇಂಜ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಆಕ್ಸ್ ಕೇಬಲ್ಲು. ನಿಮಗೆ ಆಕ್ಸ್ ಕೇಬಲ್ ಸಪೋರ್ಟ್ ಕೂಡ ಇದೆ. ಮತ್ತು ಏನಪ್ಪ USB ಸಪೋರ್ಟ್ ಕೂಡ ಇದೆ. ಮತ್ತು SD ಕಾರ್ಡ್ನು ಕೂಡ ನೀವು ಆನ್ ಮಾಡ್ಕೋಬೋದು. ಇದು ಕಾಲ್ ರಿಸೀವ್ ಮಾಡಿ ಕಟ್ ಮಾಡೋಕ್ಕೆ, ಅದು ಪಾಸು ಪ್ಲೇ ಮಾಡೋಕ್ಕೆ, ಇದು ಬೇರೆ ಸಾಂಗ್ ಚೇಂಜ್ ಮಾಡೋಕ್ಕೆ, ಇದು ಮಾಡೋಕ್ಕೆ, ಮತ್ತು ವಾಲ್ಯೂಮ್ ಅಪ್ಪು ಡೌನ್ಗೆ. ಚಾರ್ಜರು ಕೂಡ ಅಲ್ಲೇ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಚಾರ್ಜರ್ ತೋರಿಸ್ತೀನಿ ನಿಮಗೆ ವಿಡಿಯೋ ಮುಂದದಲ್ಲಿ. ನಿಮಗೆ ಫ್ಲ್ಯಾಶ್ ಆನ್ ಮಾಡಿ ಕರೆಕ್ಟಾಗಿ ತೋರಿಸ್ಬಿಡ್ತೀನಿ. ನೋಡ್ತಿದ್ದೀರಲ್ಲ ಅಲ್ಲೇ ಅದು ಚಾರ್ಜರ್ ಪಾಯಿಂಟು, ಅದು USB ಸಪೋರ್ಟು, ಅದು SD ಕಾರ್ಡು, ಅದು ಆಕ್ಸ್ ಕೇಬಲ್ ಸಪೋರ್ಟ್ ಆಗಿರ್ತಕ್ಕಂಥದ್ದು. ತುಂಬ ಕ್ರೇಜಿಯಾಗಿದೆ ಬಿಲ್ಡ್ ಕ್ವಾಲಿಟಿ. ಗೊತ್ತಾಗಲ್ಲ ಆಯಿತಾ, ಇದು ಇಲ್ಲಿ ಚಾರ್ಜಿಂಗ್ ಐತೆ ಅಂತ ಹುಡುಕ್ಬೇಕಾಗುತ್ತೆ. ಸೊ ಬನ್ನಿ ನೆಕ್ಸ್ಟ್ ಇದರ ಸೌಂಡ್ ನೋಡ್ತಾ ಇದ್ದೀರಾ. ಇಲ್ಲಿ ಕ್ವಾಲಿಟಿನ ಟೆಸ್ಟ್ ಮಾಡೋಣ. ಚಾರ್ಜ್ ಸಿಗುತ್ತೆ. ನೀವು ಮೊಬೈಲ್ ಅಡ್ಯಾಪ್ಟರ್ಗೆ ನೀವು ಇದನ್ನ ಪ್ಲಗ್ ಇನ್ ಮಾಡಿಕೊಂಡು ಚಾರ್ಜ್ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಇದನ್ನು ಆನ್ ಮಾಡೋದು ಹೆಂಗೆ ಅಂತ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಪವರ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿಕೊಂಡ್ರೆ ನೀವು ಆನ್ ಮಾಡ್ಬೋದು. ಒಂದು ಸೌಂಡ್ ಬರುತ್ತೆ, ಅದನ್ನು ನೀವು ಕೇಳಿಸ್ಕೊಳ್ಳಿ. ಆನ್ ಆಯ್ತು ಇವಾಗ ಬ್ಲೂಟೂತ್ ಸ್ಪೀಕರು. ಇವಾಗ ನಾನು ನಿಮಗೆ ಕನೆಕ್ಟ್ ಮಾಡಿ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. I'm done trying to make y'all comfortable. For the record, you ain't trying to grow, then it's done for you. For the record, lab on me going all the way. For the record, ain't trying to link no time to waste. For the record, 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 for the record. Been a little too nice for y'all. Now I gotta up price for y'all. Snake eyes on dice for y'all. Shoulders on ice for y'all. A6 all the hay. I won't get a ball today. Got lost in the ball and A's. I'm flipping the balls and flipping the on record, off record. I still count wins when they got it. On record, off record. I let them. ಸೊ ಐ ಹೋಪ್ ಗೈಸ್ ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಪ್ರಾಡಕ್ಟ್ ಇಷ್ಟ ಆಗಿದೆ, ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ದಟ್ಸ್ ಇಟ್ ಗೈಸ್. ಇವತ್ತಿನ ವಿಡಿಯೋದಲ್ಲಿ ಸಿಗೋಣ. ನಮ್ದು ಇದೇ ಥರ ಸಖತ್ತಾಗಿರೋ ಜಾಬ್ ಇರುತ್ತೆ. ನಿನ್ನ ಅನ್ಬಾಕ್ಸಿಂಗ್ ವಿಡಿಯೋಸ್ಗಳು ಬರ್ತದೆ. ಸ್ಟೇ ಟ್ಯೂನ್. ಬಾಯ್. ಒನ್ ಆಫ್ ದ ಬೆಸ್ಟ್ ಬೈಯಿಂಗ್ ಲಿಂಕ್ ಸಬ್ಸ್ಕ್ರೈಬ್ ಸರಿ ಪರ್ಚೇಸ್